Hi students, welcome to the second PUC computer science online class. See students, is the first chapter typical configuration of computer system, class number six students, note this point. And you subscribe aagilla antandre there is a subscribe button, click on that, and then bell icon, click on that, select one option, all students. Bani students, continue maadana chapter na typical configuration of computer system. See students, iga screen mele kaanisthiruvanta ella topics na discuss maadi agide. So next concept na discuss maadana, that is called some buses are. Confusion beda students, the components of motherboard alle the first point called bus. Bus has two types, one is called internal bus and external bus. When I was explained on that concept, I was clearly explained the question. You should understand the question students, what is bus, explain its types. Bus andre eno, bus types explain maadi antandre neevu explain madbekagirudu internal bus and external bus. But illi nodi innu three buses bartide, we will call it as data bus, address bus is also known as memory bus, another one is called control bus. ee moore bus gulu anta yen karithivi ivruna question paper alli question kelluvaga direct question irutte. I hope ellarigu understand aagtide anusutha, mind fresh irli students. Data bus, explain address bus, explain control bus, nimma question e direct question aagirutte. Alliga direct question kottaga neevu easy aagi explain maadabodu. But explain the types of bus antandre, don't explain data bus, address bus, control bus, just explain about internal bus and external bus. So start maadibidona students, take the point number 1, which is called data bus. Notice students, basically ond idea helbidtini, data bus name ide, data pass agutte, address bus alli address pass agutte, control bus alli control signals pass agutte students. Point number 1, data bus. The bus provides a path to transfer data between CPU and memory. Path antandre dari anta, way anta. The bus provides a path to transfer data between CPU and memory. One CPU and memory maddalli irthare. The data bus can transfer data to the different components of motherboard, sorry, computer. Data bus en maartane data na different components of computer ge one kade inda innond kade ga transfer aaglikke use agutte students. The data bus can transfer data to the different components of the computer. The point number 2 is called address bus. It is also known as memory bus students, nenpirle. The address bus connects CPU and RAM with a set of wires. Notice students, you know CPU and memory ge connect aagutane data bus, but address bus nodi CPU and the RAM madhyadalle connect aagirutane. You know very well RAM stands for random access memory. The address bus can carry address signals or memory signals to the different components of the computer. Nimma computer alli different components ge address galu or memory signals na one kade inda innond kade ge transfer madodha responsibility address bus tagirutte. Baala chenaga artha maadkolli students, the address bus connects CPU and RAM with a set of wires. The address bus can carry address signals or memory signals to the different components of the computer. Which is the next one, control bus. Chanaga artha maadkolli, the control bus is used to control the access and the use of data and address lines. So ivun en maartane control the accessing na control maartane, the usage of data na control maartane, and address lines na kuda control maartane. The control bus can carry all operation signals to the different components of the computer. So control bus and dakshna, it can carry all operation signals, that may be input signal, that may be address signals, that may be your other related signals, yavadadu signals agirli students.
कंट्रोल बस ऐन नम कंट्रोल यूनिट बेसिकली ऐन यूज आगते इट इज यूज्ड टू कंट्रोल द ऑल टाइप्स ऑफ सिग्नल्स आ कंट्रोल यूनिट कंट्रोल सिग्नल्स न कंट्रोल आ कंट्रोल सिग्नल्स न क्यारी अंद्रे यहा बस मुखातर अब होते कंट्रोल बस मुखातर होते स्टूडेंट्स नोडी द कंट्रोल बस कैन क्यारी ऑल ऑपरेशन सिग्नल्स टू द डिफरेंट कंपोनेंट्स ऑफ द कंप्यूटर दिस इज अबाउट योर सम डिफरेंट बसेस इंडिविजुअल क्वेश्चन स्टूडेंट्स इंपॉर्टेंट डेटा बस एड्रेस बस कंट्रोल बस टेक द नेक्स्ट कॉन्सेप्ट स्टूडेंट्स वेरी इंटरेस्टिंग कॉन्सेप्ट दैट इज कॉल्ड पावर सप्लाई टू द कंप्यूटर सिस्टम कंप्यूटर सिस्टम के पवर् सप्लाई आगे यहाँ आगते इलेक्ट्रिक पवर इज द मेन सोर्स फॉर द इलेक्ट्रॉनिक कंपोनेंट्स ऑफ अ कंप्यूटर टू परफॉर्म रिक्वायर्ड टास्क सो इलेक्ट्रॉनिक कंपोनेंट्स नथिंग बट द कंप्यूटर वर्क सफिशियंट इलेक्ट्रिक पवर नथिंग बट करंट बहुत इंपॉर्टेंट देयरफॉर Continuous power supply is essential for the computer to avoid failures or shutdown. Andre computer failure aguvantadanna computer half aguvantadanna now tadibeku antandre continuous power supply beku nothing but current supply beku. Notice friends it has two types. One is called SMPS, another one is called UPS. Ondanna navu SMPS anta karitivi innondanna UPS anta karitivi. Point number one, SMPS important students. Chana welcome. SMPS stands for switched mode power supply. Switch mode power supply andru vande. Switched mode power supply andru vande. Baala chana gartha madkole. It is used to supply the power to the different components of the computer. Nimma computer different components ka power supply agbeku antandre namge SMPS irbeku. Nimge innu one small idea kodukuttene students. Now health CPU has two cables. One is connected with the power switch and the health. So another cable in connection that's maybe monitor, that's maybe keyboard, that's maybe mouse. Yella kade indana connection CPU barutte. But CPU gond power connection bandirutte. Andre nimma wall socket inda. Neevu current plug inda helidu CPU gond connection kodirthira. Aa CPU ge current connection kodtidira antandre exact CPU olagade yaar connect maadthira antandre SMPS connect maadthira. SMPS stands for switched mode power supply anta heltu it is used to supply the power to the different components of the computer students baala chanagartha madkole it converts ac power to the dc electric power baala chanagartha madkole ac stands for alternate current dc stands for direct current idanna nave enta karitive alternate current anta karitive ಇದನ್ನ ನಾವೇನಂತ ಕರೀತೀವಿ ಡಿಸಿ ಕರೆಂಟ್ ಅಂತ ಕರೀತೀವಿ ಎಸಿ ಸ್ಟ್ಯಾಂಡ್ಸ್ ಫಾರ್ ಆಲ್ಟರ್ನೇಟ್ ಕರೆಂಟ್ ಡಿಸಿ ಸ್ಟ್ಯಾಂಡ್ಸ್ ಫಾರ್ ಡೈರೆಕ್ಟ್ ಕರೆಂಟ್ ಬಾಳ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ ಇಟ್ ಕಂಟೈನ್ಸ್ ದ ಪವರ್ ಕಾರ್ಡ್ ಪ್ಲಗ್ ಅಂಡ್ ಎ ಫ್ಯಾನ್ ಫಾರ್ ಕೂಲಿಂಗ್ ಬಿಕಾಸ್ ಇಟ್ ಜನರೇಟ್ಸ್ ಎ ಲಾಟ್ ಆಫ್ ಹೀಟ್ ಬಾಳ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ ಇಟ್ ಕಂಟೈನ್ಸ್ ದ ಪವರ್ ಕಾರ್ಡ್ ಪ್ಲಗ್ ಅವನಿಗೊಂದು ಪವರ್ ಕಾರ್ಡ್ ಪ್ಲಗ್ ಇರುತ್ತೆ ಸ್ಟೂಡೆಂಟ್ಸ್ ಅಂಡ್ ಎ ಫ್ಯಾನ್ ಫ್ಯಾನ್ ಅಂತ ತಕ್ಷಣ ಏನು ಲಿಟಲ್ ಫ್ಯಾನ್ ಅಂತ ಕರೀತೀವಿ ನಾನು ಮೊನ್ನೆ ಎಕ್ಸ್ಪ್ಲೇನ್ ಮಾಡುವಾಗ ಹೇಳಿದ್ದೀನಿ ಸ್ಟೂಡೆಂಟ್ ತುಂಬಾ ಸಿಂಪಲ್ ಆಗಿ ಆಲ್ವೇಸ್ ಇನ್ಸೈಡ್ ದ ಕಂಪ್ಯೂಟರ್ ವಿ ಕ್ಯಾನ್ ಸೀ ಟೂ ಲಿಟಲ್ ಫ್ಯಾನ್ಸ್ ಒನ್ ಇಸ್ ಕಾಲ್ಡ್ ಆನ್ ದ ಪ್ರೊಸೆಸರ್ ನಾನು ಪ್ರೊಸೆಸರ್ ಸಾಕೆಟ್ ಸ್ಲಾಟ್ ನ ಎಕ್ಸ್ಪ್ಲೇನ್ ಮಾಡುವಾಗ ಹೇಳಿದ್ದೀನಿ ಏನಂತ ಲಿಟಲ್ ಫ್ಯಾನ್ ಇರುತ್ತೆ ಅಂತ ಹೇಳಿ ಹಾಗೆ ನೀವು ಅಬ್ಸರ್ವ್ ಮಾಡಿದ್ರೆ ಎಸ್ ಎಂ ಪಿ ಎಸ್ ಅಲ್ಲಿ ಕೂಡ ಲಿಟಲ್ ಫ್ಯಾನ್ ಇರುತ್ತೆ ಸ್ಟೂಡೆಂಟ್ಸ್ ಏನಕ್ಕೋಸ್ಕರ ಎಸ್ ಎಂ ಪಿ ಎಸ್ ಆಲ್ವೇಸ್ ಪವರ್ ನ ಕೊಡ್ತಿದೀವಿ ಅಂತಂದಾಗ ಹೀಟ್ ಜನರೇಟ್ ಆಗ್ತಾ ಇರುತ್ತೆ ಅಟ್ ದ ಸೇಮ್ ಟೈಮ್ ಇಲ್ಲೂ ಕೂಡ ಏನಾಗುತ್ತೆ ನಮ್ಮ ಒಂದು ಎಸ್ ಎಂ ಪಿ ಎಸ್ ಹೀಟ್ ಜನರೇಟ್ ಆಗ್ತಿದ್ದಾಗ ಅದು ಕೂಲ್ ಆಗ್ಬೇಕು ಅಂತಂದ್ರೆ ಒಂದು ಲಿಟಲ್ ಫ್ಯಾನ್ ಇರುತ್ತೆ ಸ್ಟೂಡೆಂಟ್ಸ್ ನೋಡಿ ಫ್ರೆಂಡ್ಸ್ ಎಸ್ ಎಂ ಪಿ ಎಸ್ ಕೆಪಾಸಿಟಿ ಹೇಳ್ತೀವಿ ಎಸ್ ಎಂ ಪಿ ಎಸ್ ಕನ್ಸ್ಯೂಮ್ಸ್ ಮೋರ್ ದನ್ 300 ವ್ಯಾಟ್ಸ್ ಈಸ್ ನೀಡೆಡ್ ನೋಡಿ ಫ್ರೆಂಡ್ಸ್ ಮೋರ್ ದನ್ 300 ವ್ಯಾಟ್ಸ್ ಅಂದ್ರೆ ಒಂದು ಕಂಪ್ಯೂಟರ್ ಎಲ್ಲ ಕಾಂಪೋನೆಂಟ್ಸ್ ಕರೆಂಟ್ ಎಷ್ಟು ಕನ್ಸ್ಯೂಮ್ ಮಾಡಬಹುದು ಅಂತಂದ್ರೆ ನಾವು ಜನರಲ್ ಆಗಿ ಅದನ್ನ ಕನ್ಸಿಡರ್ ಮಾಡೋದು 180-300 ವ್ಯಾಟ್ಸ್ ಅಂತ ಹೇಳ್ತೀವಿ ಅಂದ್ರೆ 180-300 ವ್ಯಾಟ್ಗಳಷ್ಟು ಕನ್ಸ್ಯೂಮ್ ಮಾಡುತ್ತೆ ಮಾಮೂಲಿ ಒಂದು ಕಂಪ್ಯೂಟರ್ ಆ 300 ವ್ಯಾಟ್ಸ್ ಅಷ್ಟು ಪವರ್ ಕೂಡ ಯಾರು ಕೊಟ್ಟು ಕಳಿಸ್ತಾರೆ ಅಂತಂದ್ರೆ ಎಸ್ ಎಂ ಪಿ ಎಸ್ ಕೊಡ್ತಾರೆ ಚೆನ್ನಾಗಿ ಅಂತ ಮಾಡ್ಕೊಳ್ಳಿ
SMPS converts 230 volts of AC to 5 to 12 DC volts. Andre, 5 rinda hiddu 12 DC astu convert maadi kodtane. DC stands for direct current. Namage alternate current bekagilla, computer bekagirudu direct current students. And the wattage is around 180 to 300 watts. Wattage andre company eshtu use maadabodu anta. Adra capacity anta. ಎಷ್ಟು 180 ರಿಂದ 300 ವ್ಯಾಟ್ಸ್ಗಳಷ್ಟು ಯೂಸ್ ಮಾಡ್ಬೋದು. ಹಾಗೆ ನೀವು ಎಸ್ ಎಂ ಪಿ ಎಸ್ ಡಿಫ್ರೆಂಟ್ ಸೈಜಸ್ ನೋಡಿದ್ರೆ, ಸೈಜಸ್ ಅನ್ನೋದಕ್ಕಿಂತ ಡಿಫ್ರೆಂಟ್ ಒಂದು ಪವರ್ ಸಪ್ಲೈ, ಒಂದು ಏನಂತ ಕರಿಬಹುದು ನಾವು ಅದನ್ನ, ಪವರ್ ಸಪ್ಲೈ ಒಂದು ಎಷ್ಟು ಮಾಡುತ್ತೆ ಅದನ್ನ ಕೌಂಟ್ ಮಾಡ್ಬೇಕು ಅಂತಂದ್ರೆ ನೋಡಿ, 300 ವ್ಯಾಟ್ಸ್ ಅಲ್ಲೂ ನಿಮ್ಗೆ ಎಸ್ ಎಂ ಪಿ ಎಸ್ ಸಿಗುತ್ತೆ, 450 ವ್ಯಾಟ್ಸ್ ಅಲ್ಲೂ ಸಿಗುತ್ತೆ, 500 ವ್ಯಾಟ್ಸ್ ಆಫ್ ಎಸ್ ಎಂ ಪಿ ಎಸ್ ಕೂಡ ಸಿಗುತ್ತೆ. ಇದನ್ನ ನಾವು ಕರೆಯುವಂಥದ್ದು ಎಸ್ ಎಂ ಪಿ ಎಸ್ ಅಂತ ಹೇಳಿ. ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಅಗೇನ್ ಐ ಆಮ್ ರಿಪೀಟಿಂಗ್, ಎಸ್ ಎಂ ಪಿ ಎಸ್ ಸ್ಟ್ಯಾಂಡ್ ಫಾರ್ ಸ್ವಿಚ್ಡ್ ಮೋಡ್ ಪವರ್ ಸಪ್ಲೈ. ಇಟ್ ಈಸ್ ಯೂಸ್ಡ್ ಟು ಸಪ್ಲೈ ದ ಪವರ್ ಟು ದ ಡಿಫರೆಂಟ್ ಕಾಂಪೋನೆಂಟ್ಸ್ ಆಫ್ ದ ಕಂಪ್ಯೂಟರ್. ಇಟ್ ಕನ್ವರ್ಟ್ಸ್ ಎಸಿ ಪವರ್ ಟು ಡಿಸಿ ಎಲೆಕ್ಟ್ರಿಕ್ ಪವರ್. ಇಟ್ ಕಂಟೈನ್ಸ್ ದ ಪವರ್ ಕಾರ್ಡ್, ಪ್ಲಗ್ ಅಂಡ್ ಎ ಫ್ಯಾನ್ ಫಾರ್ ಕೂಲಿಂಗ್, ಬಿಕಾಸ್ ಇಟ್ ಜನರೇಟ್ಸ್ ಎ ಲಾಟ್ ಆಫ್ ಹೀಟ್. ಸ್ಟೂಡೆಂಟ್ಸ್, ಎಸ್ ಎಂ ಪಿ ಎಸ್ ಕನ್ಸ್ಯೂಮ್ಸ್ ಮೋರ್ ದನ್ 300 ವ್ಯಾಟ್ಸ್ ಇಫ್ ನೀಡೆಡ್. SMPS converts 230 volts of AC to 5 to 12 DC. ನೋಡಿ, 230 volts ಅಂದ್ರೆ ನಮ್ಮ ಮನೆಗೆ ಸಿಗುವಂತ ಕರೆಂಟ್. ಒಂದು ಮನೆಗೆ ಕರೆಂಟ್ ಎಷ್ಟು ಸಿಗ್ಬೋದು ಅಂದ್ರೆ 230 volts ಅಲ್ಲಿ ಸಿಕ್ಕಿರುತ್ತೆ. ಬಟ್ ನಮ್ಮ ಕಂಪ್ಯೂಟರ್ಗೆ ಬೇಕಾಗಿರೋದು 5 to 12 DC, ಅದನ್ನ ಕನ್ವರ್ಟ್ ಮಾಡೋದು SMPS. ದ ಡಿಫ್ರೆಂಟ್ ವ್ಯಾಟೇಜಸ್, ದಟ್ ಇಸ್ ಕಾಲ್ಡ್ 180 to 300 ವ್ಯಾಟ್ಸ್, 450 ವ್ಯಾಟ್ಸ್ ಅಂಡ್ 500 ವ್ಯಾಟ್ಸ್. ದಿಸ್ ಇಸ್ ಅಬೌಟ್ ಯುವರ್ SMPS. The point number 2 students, very very important and 3 mark question, which is called UPS. Kelidira students, UPS nimgella ond knowledge irutte. UPS haakskondidra current hogid takshna UPS inda current barutte, ish namgellarku gottirutte. Hege ond UPS andid takshna general agi manegallo haakskondirthira, office galallo nodirthira, different places alli nodirthira, adru olagade kuda batteries irutte students. Aa batteries inda nam current anu supply agutte. ನೋಡಿ, ತುಂಬಾ ಸಿಂಪಲ್. ಯುಪಿಎಸ್ ಒಂದು ಫುಲ್ ಫಾರ್ಮ್ ಇದೆ, ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಇಟ್ ಸ್ಟ್ಯಾಂಡ್ಸ್ ಫಾರ್ ಅನ್ಇಂಟರಪ್ಟಬಲ್ ಪವರ್ ಸಪ್ಲೈ. ಅನ್ಇಂಟರಪ್ಟಬಲ್ ಪವರ್ ಸಪ್ಲೈ, ಇಂಟರಪ್ಟ್ ಅಂದ ತಕ್ಷಣ ನಾವೇನಂತ ಕರಿತೀವಿ, ಡಿಸ್ಟರ್ಬ್ ಅಂತ ಕರಿತೀವಿ. ಅನ್ಇಂಟರಪ್ಟ್ ಅಂತಂದ್ರೆ ಡಿಸ್ಟರ್ಬ್ ಆಗದೆ ಇರೋದು ಅಂತ, ಅಂದ್ರೆ ಪವರ್ ಸಪ್ಲೈಗೆ ಡಿಸ್ಟರ್ಬ್ ಆಗಲ್ಲ ಅಂತ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಇಟ್ ಈಸ್ ಅ ಪವರ್ ಸಪ್ಲೈ ದಟ್ ಇನ್ಕ್ಲೂಡ್ಸ್ ಅ ಬ್ಯಾಟ್ರಿ ಟು ಮೇಂಟೈನ್ ಪವರ್ ಇನ್ ದ ಇವೆಂಟ್ ಆಫ್ ಪವರ್ ಫೇಲ್ಯೂರ್. ವಾಟ್ ಈಸ್ ಯುಪಿಎಸ್ ಅಂದ್ರೆ ಇಷ್ಟು ಬರೀಲೇಬೇಕು ಸ್ಟೂಡೆಂಟ್ಸ್. ಇಟ್ ಈಸ್ ಎ ಪವರ್ ಸಪ್ಲೈ ದಟ್ ಇನ್ಕ್ಲೂಡ್ಸ್ ಅ ಬ್ಯಾಟ್ರಿ ಟು ಮೇಂಟೈನ್ ದ ಪವರ್ ಇನ್ ದ ಇವೆಂಟ್ ಆಫ್ ಪವರ್ ಫೇಲ್ಯೂರ್. ಅಂದ್ರೆ ಇವನ್ ಒಳಗಡೆ ಏನಾಗಿರುತ್ತೆ, ಬ್ಯಾಟರಿ ಇರುತ್ತೆ, ಆ ಬ್ಯಾಟ್ರಿ ಪವರ್ ನ ಮೇಂಟೈನ್ ಮಾಡುತ್ತೆ, ನಥಿಂಗ್ ಬಟ್ ಕರೆಂಟ್ ನ ಮೇಂಟೈನ್ ಮಾಡುತ್ತೆ. ಇನ್ ದ ಇವೆಂಟ್ ಆಫ್ ಪವರ್ ಫೇಲ್ಯೂರ್ ಅಂದ್ರೆ ಕರೆಂಟ್ ಅನ್ನೋದು ಫೇಲ್ಯೂರ್ ಆಗಿದೆ ಅಂತಂದ್ರೆ, ಆ ಕರೆಂಟ್ ಫೇಲ್ಯೂರ್ ಆದಾಗ ಅದನ್ನ ಮೇಂಟೈನ್ ಮಾಡೋದು ರೆಸ್ಪಾನ್ಸಿಬಿಲಿಟಿ ಯುಪಿಎಸ್ ಆಗಿರುತ್ತೆ. ಸ್ಟೂಡೆಂಟ್ಸ್ ಐಡಿಯಾ ಬಂತ? ಸಿ ಸ್ಟೂಡೆಂಟ್ಸ್, ಯುಪಿಎಸ್ ಕೀಪ್ಸ್ ಎ ಕಂಪ್ಯೂಟರ್ ರನ್ನಿಂಗ್ ಫಾರ್ ಸೆವರಲ್ ಮಿನಿಟ್ಸ್ ಅಪ್ ಟು ಫ್ಯೂ ಅವರ್ಸ್ ಆಫ್ಟರ್ ಎ ಪವರ್ ಫೇಲ್ಯೂರ್. ಅಂದ್ರೆ ನಿಮ್ಮ ಕರೆಂಟ್ ಹೊರಟಾದ್ಮೇಲೆ ಕೂಡ ಫ್ಯೂ ಮಿನಿಟ್ಸ್ ಫ್ಯೂ ಅವರ್ಸ್ ನಿಮ್ಮ ಕಂಪ್ಯೂಟರ್ ಆನ್ ಅಲ್ಲಿ ಇಡೋ ತರ ನಿಮ್ಮೊಂದು ಯುಪಿಎಸ್ ಕೆಲಸ ಮಾಡುತ್ತೆ. ಸ್ಟೂಡೆಂಟ್ಸ್ ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಇಟ್ ಹೆಲ್ಪ್ಸ್ ಟು ಸೇವ್ ಡೇಟಾ ಅಂಡ್ ಸೇಫ್ಲಿ ಶಟ್ ಡೌನ್ ದ ಕಂಪ್ಯೂಟರ್. ನಿಮ್ಮ ಕಂಪ್ಯೂಟರ್ ಅಲ್ಲಿ ಒಳಗಡೆ ಇರುವಂತಹ ಡೇಟಾನ ಸೇವ್ ಮಾಡುತ್ತೆ ಅಂಡ್ ಸೇಫ್ ಆಗಿ ಶಟ್ ಡೌನ್ ಕೂಡ ಮಾಡುತ್ತೆ. ನೌಡೇಸ್ ಸಾಫ್ಟ್ವೇರ್ ಬೇಸ್ಡ್ ಯುಪಿಎಸ್ ಈಸ್ ಅವೈಲಬಲ್ ದಟ್ ಹೆಲ್ಪ್ಸ್ ಅಸ್ ಟು ಆಟೋಮೆಟಿಕಲಿ ಬ್ಯಾಕ್ಅಪ್ ಅಂಡ್ ಶಟ್ ಡೌನ್ ಕಂಪ್ಯೂಟರ್. ನೌಡೇಸ್ ನಮಗೆ ಅಡ್ವಾನ್ಸ್ಡ್ ಯುಪಿಎಸ್ ಗಳಿದೆ, ಅದರಿಂದ ಅಡ್ವಾಂಟೇಜ್ ಏನು, ಆಟೋಮೆಟಿಕ್ ಬ್ಯಾಕ್ಅಪ್ ತಗೊಳ್ಳುತ್ತೆ, ಆಟೋಮೆಟಿಕ್ ಶಟ್ ಡೌನ್ ಮಾಡುತ್ತೆ. ಅಂದ್ರೆ ಫಾರ್ ಎಕ್ಸಾಂಪಲ್ ಕಂಪ್ಯೂಟರ್ ಆನ್ ಅಲ್ಲಿ ಇಟ್ಬಿಟ್ಟಿದೀವಿ, ನಾವೇನೋ ಕೆಲಸ ಇತ್ತು ರೂಮ್ ಅಲ್ಲಿ ಲಾಕ್ ಮಾಡ್ಕೊಂಡು ಹೊರಟೋಗ್ಬಿಟ್ಟಿದೀವಿ, ಎಲ್ಲಿವರೆಗೂ ಕಂಪ್ಯೂಟರ್ ಆನ್ ಅಲ್ಲಿ ಇರ್ಬೇಕು. ಅಲ್ಲಿ ಯುಪಿಎಸ್ ಆನ್ ಆಗುತ್ತೆ, ಕಂಪ್ಯೂಟರ್ ಆನ್ ಅಲ್ಲಿ ಇರುತ್ತೆ, ಅಗೇನ್ ನಿಮ್ಮೊಂದು ಪವರ್ ಸಪ್ಲೈ ಇರುತ್ತೆ, ಆನ್ ಅಲ್ಲಿ ಇರುತ್ತೆ, ಅಲ್ಲಿ ಕಂಪ್ಯೂಟರ್ ಆಫ್ ಆಗೋದೇ ಇಲ್ಲ. ಬಟ್ ಅಡ್ವಾನ್ಸ್ಡ್ ಯುಪಿಎಸ್ ಅಂತ ತಗೊಂಡಿದ್ರೆ ಸೆವೆರಲ್ ನೀವೇ ಸೆಟ್ ಮಾಡಿರ್ತೀರಿ, ಲೈಕ್ 1 hour ನಾನು ಟಚ್ ಮಾಡ್ಲಿಲ್ಲ ಅಂತಂದ್ರೆ ಕಂಪ್ಯೂಟರ್ ಆಫ್ ಆಗ್ಲಿ, 2 hours ಟಚ್ ಮಾಡ್ಲಿಲ್ಲ ಅಂತಂದ್ರೆ ಆಫ್ ಆಗ್ಲಿ ಅಂತ ಹೇಳಿ ನೀವೇ ಒಂದು ರೂಲ್ಸ್ ಅಪ್ಲೈ ಮಾಡಿರ್ತೀರಾ, ಅಷ್ಟೊತ್ತವರೆಗೂ ವೇಟ್ ಮಾಡಿ ಅದು ಶಟ್ ಡೌನ್ ಆಗ್ಬಿಡುತ್ತೆ. ಇದನ್ನ ನಾವು ಕರೆಯುವಂಥದ್ದು ಯುಪಿಎಸ್ ಅಂತ ಹೇಳಿ. ಎಲ್ಲಾರ್ಗು ಅರ್ಥ ಆಗ್ತಿದ್ಯಾ ಕಾನ್ಸಂಟ್ರೇಷನ್ ಇಲ್ಲಿರಲಿ, ಐ ಮೀನ್ ದ ಕಾನ್ಸೆಪ್ಟ್ ಆಫ್ ಯುಪಿಎಸ್.
UPS stands for uninterruptible power supply. It is a power supply that includes a battery to maintain power in the event of power supply. UPS keeps a computer running for several minutes up to few hours after a power failure. It helps to save data and safely shut down the computer. Nowadays, software based UPS is available that helps us to automatically backup and shut down computer. See students, UPS has two types. ಇದರಲ್ಲೂ ಕೂಡ ನಮಗೆ ಎರಡು ಟೈಪ್ ಸಿಗುತ್ತೆ. ಯಾವ್ಯಾವ ದೋಸ್ತ? ಒನ್ ಇಸ್ ಕಾಲ್ಡ್ ಆನ್ಲೈನ್ ಯುಪಿಎಸ್, ಅನದರ್ ಒನ್ ಇಸ್ ಕಾಲ್ಡ್ ಸ್ಟ್ಯಾಂಡ್ ಬೈ ಪವರ್ ಸಪ್ಲೈ, ನಥಿಂಗ್ ಬಟ್ ಎಸ್ ಪಿ ಎಸ್ ಆರ್ ಆಫ್ಲೈನ್ ಯುಪಿಎಸ್. ನೀವು ಇದನ್ನು ಶಾರ್ಟ್ ಕಟ್ ಅನ್ನು ನೆನ್ಪಿಟ್ಕೋಬಹುದು. ಹೇಗೆ? ಆನ್ಲೈನ್ ಯುಪಿಎಸ್, ಆಫ್ಲೈನ್ ಯುಪಿಎಸ್. ಆಫ್ಲೈನ್ ಯುಪಿಎಸ್ ನ ನಾವು ಎಸ್ ಪಿ ಎಸ್ ಅಂತ ಕರಿತೀವಿ. ಎಸ್ ಪಿ ಎಸ್ ಅಂತಂದ್ರೆ ಸ್ಟ್ಯಾಂಡ್ ಬೈ ಪವರ್ ಸಪ್ಲೈ ಅಂತ ಐಡಿಯಾ ಬಂತಾ? ಬನ್ನಿ ಸ್ಟೂಡೆಂಟ್ಸ್, ಆನ್ಲೈನ್ ಯುಪಿಎಸ್ ನ ನೋಡೋಣ. Online UPS. An online UPS avoids power failure providing power from its own inverter. It is more costly than standing UPS. ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ನಾವು ಜನರಲ್ ಆಗಿ ಈಗ ಯುಪಿಎಸ್ ಬಗ್ಗೆ ತಿಳ್ಕೊಂಡಿದ್ದೇನು, ಆಸ್ ಲೈಕ್ ಸೆಲ್ ಫೋನ್. ಹೇಗೆ ಸೆಲ್ ಫೋನ್ ಪವರ್ ನ ಪ್ರೊವೈಡ್ ಮಾಡುತ್ತೆ? ಬ್ಯಾಟ್ರಿ ಬಂದ್ರೆ ಚಾರ್ಜ್ ಮಾಡ್ತೀವಿ, ಬ್ಯಾಟ್ರಿ ಇರೋವರೆಗೂ ನಾವು ಮೊಬೈಲ್ ಆಪರೇಟ್ ಮಾಡ್ತೀವಿ, ಬ್ಯಾಟ್ರಿ ಆಗೋದ್ರೆ ಮತ್ತೆ ಚಾರ್ಜ್ ಮಾಡ್ತೀವಿ. ಸೇಮ್ ಯುಪಿಎಸ್, ಕರೆಂಟ್ ಇದ್ದಾಗ ಅದ್ರ ಒಳಗಡೆ ಇರೋ ಬ್ಯಾಟ್ರೀಸ್ ವರ್ಕ್ ಆಗುತ್ತೆ, ಸರಿ ಚಾರ್ಜ್ ಆಗುತ್ತೆ. ಚಾರ್ಜಿಂಗ್ ಎಲ್ಲ ಆಗಿದ ತಕ್ಷಣ ಎಗೇನ್ ಕರೆಂಟ್ ಬಂದಾಗ ಎಗೇನ್ ರೀಚಾರ್ಜಬಲ್ ಆಗುತ್ತೆ. ಕರೆಂಟ್ ಇಲ್ದೇ ಕರೆಂಟ್ ಕೊಡುತ್ತೆ ಮತ್ತೆ ರೀಚಾರ್ಜ್ ಆಗುತ್ತೆ. ಬಟ್ ಆನ್ಲೈನ್ ಯುಪಿಎಸ್ ಹಾಗಲ್ಲ. ನೋಡಿ, ಅವನ ಹತ್ರನೇ ಓನ್ ಇನ್ವರ್ಟರ್ ಇರುತ್ತೆ ಸ್ಟೂಡೆಂಟ್ಸ್. ಆ ಇನ್ವರ್ಟರ್ ಇಂದ ಕರೆಂಟ್ ಜನರೇಟ್ ಮಾಡಿ ಕೊಡ್ತಾನೆ ಆನ್ಲೈನ್ ಯುಪಿಎಸ್. ನೋಡಿ, ಅನ್ ಆನ್ಲೈನ್ ಯುಪಿಎಸ್ ಅವಾಯ್ಡ್ಸ್ ಪವರ್ ಫೇಲ್ಯೂರ್ ಪ್ರೊವೈಡಿಂಗ್ ಪವರ್ ಫ್ರಮ್ ಇಟ್ಸ್ ಓನ್ ಇನ್ವರ್ಟರ್. ಇಟ್ ಇಸ್ ಮೋರ್ ಕಾಸ್ಟ್ಲಿ ದನ್ ಸ್ಟ್ಯಾಂಡಿಂಗ್ ಯುಪಿಎಸ್. ಅಂದ್ರೆ ನಿಮ್ಮ ಆಫ್ಲೈನ್ ಯುಪಿಎಸ್ ಗಿಂತ ಇವನ್ ಏನಾಗಿರ್ತದೆ, ಕಾಸ್ಟ್ಲಿ ದೊಡ್ಡ ಜಾಸ್ತಿ ಸ್ಟೋರೇಜ್. ಟೇಕ್ ದ ನೆಕ್ಸ್ಟ್ ಒನ್, ಸ್ಟ್ಯಾಂಡ್ ಬೈ ಯುಪಿಎಸ್ ಆರ್ ಆಫ್ಲೈನ್ ಯುಪಿಎಸ್. ಸ್ಟ್ಯಾಂಡ್ ಬೈ ಪವರ್ ಸಪ್ಲೈ ಅಂತ ಕರಿತೀವಿ ಸ್ಟೂಡೆಂಟ್ಸ್, ಎಸ್ ಪಿ ಎಸ್ ಅಂತ ಹೇಳಿ. ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಸ್ಟ್ಯಾಂಡ್ ಬೈ ಯುಪಿಎಸ್ ಅಬ್ಸರ್ವ್ ದ ಪವರ್ ಲೈನ್ ಅಂಡ್ ಕನೆಕ್ಟ್ಸ್ ಟು ಬ್ಯಾಟ್ರಿ ಪವರ್ ಆಸ್ ಸೂನ್ ಆಸ್ ಇಟ್ ಡಿಟೆಕ್ಟ್ಸ್ ಎ ಪ್ರಾಬ್ಲಮ್. ನೋಡಿ ಸ್ಟೂಡೆಂಟ್, ತುಂಬಾ ಸಿಂಪಲ್. ಅಂದ್ರೆ ಇವನ್ ಏನ್ ಮಾಡ್ತಾನೆ, ಪವರ್ ಪ್ರಾಬ್ಲಮ್ ಡಿಟೆಕ್ಟ್ ಅಂದ್ರೆ ಫೈಂಡ್ ಔಟ್ ಆಗಿದ ತಕ್ಷಣ ಇವನ್ ಹತ್ರ ಇರುವಂತ ಕರೆಂಟ್ ನ ಸಪ್ಲೈ ಮಾಡ್ತಾನೆ ಥ್ರೂ ದ ಯೂಸಿಂಗ್ ಆಫ್ ಬ್ಯಾಟ್ರಿ. ನಾವ್ ಆಗ್ಲಿಂದ ಓದಿದ್ದು ಬ್ಯಾಟ್ರಿ ರೀಚಾರ್ಜ್ ಆಗುತ್ತೆ, ಅದ್ರ ಒಳಗಡೆ ಇರುವಂತಹ ಪವರ್ ಸಿಗುತ್ತೆ. ನೋಡಿ ಸ್ಟೂಡೆಂಟ್, ತುಂಬಾ ಸಿಂಪಲ್. ಇಫ್ ದ ಕಂಪ್ಯೂಟರ್ ಇಸ್ ನಾಟ್ ರಿಸೀವಿಂಗ್ ಎನಿ ಪವರ್, ಬ್ಯಾಟ್ರಿ ಪ್ರೊವೈಡ್ಸ್ ದ ಪವರ್ ವಿತ್ ಇನ್ ಮಿಲಿ ಸೆಕೆಂಡ್ಸ್. ಅಂದ್ರೆ ಕರೆಂಟ್ ಇರುತ್ತೆ, ಕರೆಂಟ್ ಇಮಿಡಿಯೇಟ್ ಹೊರಟೋಯ್ತು ಅಂತಂದ್ರೆ ಇವನ್ ಏನ್ ಮಾಡ್ತಾನೆ, ಮಿಲಿ ಸೆಕೆಂಡ್ಸ್ ಮೈಕ್ರೋ ಸೆಕೆಂಡ್ಸ್ ಇಂದ ನಿಮ್ಗೆ ಇಮಿಡಿಯೇಟ್ ಪವರ್ ನ ಜನರೇಟ್ ಮಾಡಿ ಕೊಡ್ತಾನೆ. ಅದಕ್ಕೆ ಈಗ ಮನೆಗಳಲ್ಲಿ ಯುಪಿಎಸ್ ಇದೆ ಅಂತಂದ್ರೆ ಕರೆಂಟ್ ಹೊರಟೋಯ್ತು ಅಂತಂದ್ರೆ ನಮ್ಗೆ ಲೈಟ್ಸ್ ಅನ್ನ ಆಫ್ ಆಗಲ್ಲ, ಆನ್ ಅಲ್ಲೇ ಇರುತ್ತೆ. ಅಂದ್ರೆ ಅದು ಕರೆಂಟ್ ಹೊರಟೋಗೋದಕ್ಕೂ ಯುಪಿಎಸ್ ಪವರ್ ಜನರೇಟ್ ಮಾಡೋದಕ್ಕೂ ಬಹಳ ತುಂಬಾ ಮಿಲಿ ಸೆಕೆಂಡ್ಸ್ ಅಲ್ಲಿ ಟೈಮ್ ತಗೊಳುತ್ತೆ, ಈಸಿಯಾಗಿ ಕರೆಂಟ್ ನ ಪ್ರೊವೈಡ್ ಮಾಡಿರ್ತಾನೆ. ಸೊ ದಿಸ್ ಇಸ್ ಅಬೌಟ್ ಯುವರ್ ಯುಪಿಎಸ್ ಅಂಡ್ ಟೈಪ್ಸ್. ನೋಡಿ ಸ್ಟೂಡೆಂಟ್ಸ್, ತುಂಬಾ ಸಿಂಪಲ್. ಯುಪಿಎಸ್ ಅಲ್ಲಿ ಟೂ ಟೈಪ್ಸ್, ಆನ್ಲೈನ್ ಯುಪಿಎಸ್, ಆಫ್ಲೈನ್ ಯುಪಿಎಸ್, ಎಸ್ ಪಿ ಎಸ್, ಎಸ್ ಪಿ ಎಸ್ ಸ್ಟ್ಯಾಂಡ್ ಬೈ ಪವರ್ ಸಪ್ಲೈ. ಕನ್ಫ್ಯೂಷನ್ ಬೇಡ, ಪವರ್ ಸಪ್ಲೈ ಟು ದ ಕಂಪ್ಯೂಟರ್ ಸಿಸ್ಟಮ್ ಎರಡನ್ನ ನೋಡಿದ್ವಿ, ಒಂದು ಎಸ್ ಎಂ ಪಿ ಎಸ್, ಇನ್ನೊಂದು ಯುಪಿಎಸ್. ಎಸ್ ಎಂ ಪಿ ಎಸ್ ಅಲ್ಲಿ ಟೈಪ್ಸ್ ಇಲ್ಲ ಸ್ಟೂಡೆಂಟ್, ಜಸ್ಟ್ ಎಕ್ಸ್ಪ್ಲನೇಷನ್. ಯುಪಿಎಸ್ ಅಲ್ಲಿ ಟೈಪ್ಸ್ ಇದೆ, ಎಕ್ಸ್ಪ್ಲೈನ್ ಮಾಡಬೇಕು. ಟೇಕ್ ದ ನೆಕ್ಸ್ಟ್ ಒನ್ ಸ್ಟೂಡೆಂಟ್ಸ್, ಸಿ ಸ್ಟೂಡೆಂಟ್ಸ್, ಅಸೆಂಬ್ಲಿಂಗ್ ದ ಕಂಪ್ಯೂಟರ್ ಸಿಸ್ಟಮ್ ಆರ್ ಕರೆಂಟ್ ಕಾನ್ಫಿಗರೇಷನ್ ಆಫ್ ದ ಕಂಪ್ಯೂಟರ್. ಅಲ್ಲಿಗೆ ನೀವೊಂದು ಕಂಪ್ಯೂಟರ್ ಪರ್ಚೇಸ್ ಮಾಡಬೇಕು ಅಂತಂದ್ರೆ ನಿಮ್ ಕಂಪ್ಯೂಟರ್ ಬಗ್ಗೆ ಏನೆಲ್ಲ ಇನ್ಫಾರ್ಮೇಶನ್ ಗೊತ್ತಿರಬೇಕು, ಮೇಜರ್ ಆಗಿ ಕೊಡ್ತೀನಿ. ಆಸ್ ಎ ಕಂಪ್ಯೂಟರ್ ಸೈನ್ಸ್ ಸ್ಟೂಡೆಂಟ್ಸ್ ಇಟ್ಸ್ ವೆರಿ ವೆರಿ ಇಂಪಾರ್ಟೆಂಟ್ ಟು ನೋ. ಏನು ಪ್ರೊಸೆಸರ್ ಮೊದಲಿಗೆ ಗೊತ್ತಿರ್ಬೇಕು ನಿಮ್ಗೆ, ಮದರ್ ಬೋರ್ಡ್, ಆರ್ ಎ ಎಂ ರ್ಯಾಮ್ ಕೆಪಾಸಿಟಿ, ಹಾರ್ಡ್ ಡಿಸ್ಕ್, ಮಾನಿಟರ್, ಡಿವಿಡಿ ರೀಡರ್ ರೈಡರ್, ಮಲ್ಟಿಮೀಡಿಯಾ ಕೀಬೋರ್ಡ್, ಮಲ್ಟಿಮೀಡಿಯಾ ಮೌಸ್, ಮಲ್ಟಿಮೀಡಿಯಾ ಸ್ಪೀಕರ್ಸ್, ಎಸ್ ಎಂ ಪಿ ಎಸ್. ನೋಡಿ ಸ್ಟೂಡೆಂಟ್ಸ್, ತುಂಬಾ ಸಿಂಪಲ್. ಪ್ರೊಸೆಸರ್ ಅಂದ್ರೆ ನಥಿಂಗ್ ಬಟ್ ಸಿಪಿಯು. ಇಲ್ಲೊಂದು ಒಂದು ವರ್ಷನ್ ಕೊಟ್ಟಿದ್ದೀವಿ, ಇನ್ನೂ ಅಡ್ವಾನ್ಸ್ಡ್ ಬಂದಿರಬಹುದು ಸ್ಟೂಡೆಂಟ್ಸ್. ಇಂಟೆಲ್ ಕೋರ್ i7 3770 ವರ್ಷನ್ ಅಷ್ಟೇ ಇದು. ಕ್ವಾಡ್ ಕೋರ್ ಡೆಸ್ಕ್ಟಾಪ್ ಪ್ರೊಸೆಸರ್ ವಿತ್ 3.4 ಗಿಗಾ ಹರ್ಟ್ಸ್, ಜಿ ಎಚ್ ಝಡ್ ಅಂದ್ರೆ ಗಿಗಾ ಹರ್ಟ್ಸ್ ಅಂತ ಕರಿತೀವಿ. ಮದರ್ ಬೋರ್ಡ್ ಗಿಗಾಬೈಟ್ ಮದರ್ ಬೋರ್ಡ್, ಜಿ ಎಚ್ 61M. ಸೊ ಇದು ಮದರ್ ಬೋರ್ಡ್ ವರ್ಷನ್. ಹಾಗೆ ನೋಡಿದ್ರೆ ಆರ್ ಎ ಎಂ 4GB ಡಿ ಡಿ ಆರ್ ಎಸ್ ಡಿ ರ್ಯಾಮ್, 4GB ವರೆಗೆ ಡಿ ಡಿ ಆರ್ ಎಸ್ ಡಿ ರ್ಯಾಮ್. ಡಿ ಡಿ ಆರ್ ಎಸ್ ಡಿ ರ್ಯಾಮ್ ಫುಲ್ ಫಾರ್ಮ್ ಏನು? ಡಬಲ್ ಡೇಟಾ ರೇಟ್ ಸಿಂಕ್ರೋನಸ್ ಡೈನಮಿಕ್ ರ್ಯಾಂಡಮ್ ಆಕ್ಸೆಸ್ ಮೆಮೊರಿ. ನೆನಪಿದ್ಯಾ? ನಿಮ್ ಬ್ರೈನ್ ಗಳೆಲ್ಲ ಫುಲ್ ಶಾರ್ಪ್ ಬಿಡಿ, ನನಗೆ ಐಡಿಯಾ ಇದೆ, ಇಮ್ಮಿಡಿಯೇಟ್ ನೆನಪು ಬಂದಿರತ್ತೆ ಅಲ್ಲ. ಸೊ ದ ನೆಕ್ಸ್ಟ್, ಹಾರ್ಡ್ ಡಿಸ್ಕ್.
that is called 1 TB students, nothing but terabyte in the head unit. Monitor, 21.5 inches of LCD students. So the next, DVD reader, writer, ring idea, the keyboard, mouse, speakers, 500 watts of facilities. Alavun computer konkobekuntandre ee list na nenpittkolu minimum mr bagge nimge knowledge irabeku ashte idea banta. And some definition students called port. What is port annadu official question no? Inadru bandre adakke answer illide nodi. The port is a socket used to connect external devices like keyboard, printer, mouse, etc. to the computer. Nodi tumba simple andre external devices ta connect madodikke like keyboard, printer, mouse intavella computer connect agodikke port anta karithivi. It is a place used to connect input output peripheral devices to the computer. So nivu yavadadru device connect madbeku antadre navu adanna iro place la port anta karithivi. What is an interface antanu one question barabodu students. Very very simple. It is a medium or facility to communicate with the devices. It is a media or facility. Iga nivu illinda call madthira ವೈರ್ಡ್ ಕನೆಕ್ಷನ್ ಏನಿಲ್ಲ ನಿಮ್ಮ ಸೆಲ್ ಫೋನ್ ಅಲ್ಲಿ. ಇನ್ನೊಬ್ಬ ಅದರ್ ಪರ್ಸನ್ ಅದನ್ನ ಲಿಫ್ಟ್ ಮಾಡ್ಬಿಟ್ಟು ಮಾತಾಡ್ತಾರೆ, ಅಲ್ಲಿ ನೀವು ಮಾತಾಡೋದು ಅವ್ರು ಕೇಳಿಸುತ್ತೆ, ಅವ್ರು ಮಾತಾಡೋದು ನಿಮಗೆ ಕೇಳಿಸುತ್ತೆ. ವಿ ಕ್ಯಾನ್ ಕಾಲ್ ಇಟ್ ಅಸ್ ಇಂಟರ್ಫೇಸ್ ಅಂತ ಕರಿತೀವಿ. ಐಡಿಯಾ ಬಂತ ನೋಡಿ ಸ್ಟ್ರೆಂಡ್. ಸಮ್ ಅದರ ಡಯಾಗ್ರಾಮ್ಸ್ ತೋರಿಸ್ತಿದ್ದೀನಿ ನಾನು. ಸೊ ಪೋರ್ಟ್ ಅಂತ ಕೇಳಿದ್ರಲ್ಲ, ಈ ತರ ಇರುತ್ತೆ. ನಿಮ್ಮ ಸಿಪಿಯು ಹಿಂದ್ಗಡೆ ಪೋರ್ಷನ್ ತೋರಿಸುತ್ತೆ, ಬ್ಯಾಕ್ ಸೈಡ್ ಆಫ್ ಯುವರ್ ಸಿಪಿಯು. ನೋಡಿ ಈ ಕನೆಕ್ಷನ್ ಬಂದು ಕೀಬೋರ್ಡ್ ಕನೆಕ್ಟ್ ಆಗ್ಲಿಕ್ಕೆ ಯೂಸ್ ಆಗುತ್ತೆ, ಮೌಸ್ ಕನೆಕ್ಟ್ ಆಗ್ಲಿಕ್ಕೆ, ಯು ಎಸ್ ಪಿ, ಇದು ಈಥರ್ನೆಟ್ ಕಾರ್ಡ್, ನಥಿಂಗ್ ಬಟ್ ನೆಟ್ವರ್ಕ್ ಮಾಡೆಮ್ಗಳನ್ನ ಕನೆಕ್ಟ್ ಮಾಡೋದಕ್ಕೆ ಯೂಸ್ ಮಾಡ್ತೀವಿ. ನೋಡಿ ಸೀರಿಯಲ್ ಪೋರ್ಟ್ಸ್ ಇದೆ ಸ್ಟೂಡೆಂಟ್ಸ್, ಇಲ್ಲಿದೆ ಸೀರಿಯಲ್ ಪೋರ್ಟ್ಸ್. ಸೊ ದಿಸ್ ಇಸ್ ಕಾಲ್ಡ್ ಪ್ಯಾರಲಲ್ ಪೋರ್ಟು. ನಿಮ್ಮ ಮಾನಿಟರ್ ಕನೆಕ್ಟ್ ಆಗುತ್ತೆ ಸ್ಟೂಡೆಂಟ್ಸ್ ಇಲ್ಲಿ, ಇಲ್ಲೆಲ್ಲ ಪ್ರಿಂಟರ್ಗಳು ಕನೆಕ್ಟ್ ಆಗ್ತವೆ. ನೋಡಿ ಸ್ಟೂಡೆಂಟ್ಸ್ ಗೇಮ್ ಪೋರ್ಟ್ ಇದೆ ಇಲ್ಲಿ, ಆ್ಯಂಡ್ ಸಮ್ ಅನಲಾಗ್ ಆಡಿಯೋ ಇನ್ ಅಂಡ್ ಔಟ್. ನಾವು ಸ್ಪೀಕರ್ಗಳಿಗೆ ವಿಡಿಯೋ ಕನೆಕ್ಷನ್ಸ್ ಬೇಕು ಅಂತಂದ್ರೆ ಸಮ್ ಟಿವಿ ಔಟ್, ಎಸ್ ವಿಡಿಯೋ ಔಟ್, ಸೊ ವಿಜಿಎ ಕನೆಕ್ಷನ್ಸ್ ಇಲ್ಲಿದೆ ನೋಡಿ. So you can see some ಏನು ನಾವೆಲ್ಲ ಓದ್ಕೊಂಡು ಬಂದ್ವಲ್ಲ ಪೋರ್ಟ್ಗಳು ಹೇಗೆ ಇರ್ತವೆ ಅದ್ರ ಬಗ್ಗೆ ಒಂದು ಡಯಾಗ್ರಾಮ್ ಇರಲಿ ಅಂತ ನಿಮ್ಗೋಸ್ಕರ ಹೇಳಿದ್ದು ತೋರಿಸ್ತಿರೋದು ಸ್ಟೂಡೆಂಟ್ಸ್. ಬಹಳ ಚೆನ್ನಾಗಿ ಎಕ್ಸಾಮಿನೇಷನ್ ಡಯಾಗ್ರಾಮ್ಸ್ ಏನು ಕೊಡೋದಿಲ್ಲ. ಸೊ ನಿಮ್ಗೆ ಅಂಡರ್ಸ್ಟ್ಯಾಂಡಿಂಗ್ಗೆ ನೆನಪಲ್ಲಿ ಇಟ್ಕೊಂಡ್ರೆ ಸಾಕು. ಸಿ ಸ್ಟೂಡೆಂಟ್, ದಿಸ್ ಇಸ್ ಅಬೌಟ್ ಯುವರ್ ಮದರ್ ಬೋರ್ಡ್ ಸ್ಟೂಡೆಂಟ್ಸ್. ಒಂದು ಮದರ್ ಬೋರ್ಡ್ ಪಿಕ್ಚರ್ ನ ತೋರಿಸ್ತಿದ್ದೀನಿ ನೋಡಿ. ಅಂಡ್ ದಿಸ್ ಆರ್ ಆಲ್ ಚಿಪ್ಸ್, ಡಯೋಡ್ಸ್, ಕೆಪಾಸಿಟರ್ಸ್ ಇಲ್ಲಿದೆ ನೋಡಿ. ದಿಸ್ ಪೋರ್ಷನ್ ವಿಲ್ ಕಾಲ್ಡ್ ಸಿಮೋಸ್ ಬ್ಯಾಟರಿ ಇಲ್ಲಿದೆ ನೋಡಿ. ಕಾಂಪ್ಲಿಮೆಂಟರಿ ಮೆಟಲ್ ಆಕ್ಸೈಡ್ ಸೆಮಿ ಕಂಡಕ್ಟರ್ ಅಂತ ಕರಿತೀವಿ. ದೀಸ್ ಆರ್ ಆಲ್ ಸಮ್ ಪೋರ್ಟ್ಸ್ ನೋಡಿ. ಈ ಕ್ಯಾನ್ ಕನೆಕ್ಟ್ ಸಮ್ ಅದರ್ ಡಿವೈಸಸ್ ನೋಡಿ. ಆರ್ ಎ ಎಂ ಇಲ್ಲಿ ಕನೆಕ್ಟ್ ಮಾಡ್ಕೋಬಹುದು ನೀವು, ರ್ಯಾಂಡಮ್ ಆಕ್ಸೆಸ್ ನಂಬರ್. ಒಂದು ಆರ್ ಎ ಎಂ ಪಿಕ್ಚರ್ ಅಲ್ಲಿ ಕಾಣಿಸ್ತಿದೆ ಸ್ವಲ್ಪ ಅರ್ಥ. ದಿಸ್ ಇಸ್ ಕಾಲ್ಡ್ ಲಿಟಲ್ ಫ್ಯಾನ್ ಸ್ಟೂಡೆಂಟ್ಸ್. ಸೊ ಈ ಮದರ್ ಬೋರ್ಡ್ ಅಲ್ಲಿ ಸಿಪಿಯು ಎಲ್ಲಿದೆ ಸರ್, ನಥಿಂಗ್ ಬಟ್ ಪ್ರೊಸೆಸರ್ ಎಲ್ಲಿದೆ, ಮೈಕ್ರೋ ಪ್ರೊಸೆಸರ್ ಎಲ್ಲಿದೆ ಅಂತಂದ್ರೆ ಈ ಫ್ಯಾನ್ ಕೆಳಗಡೆ ಇರ್ತಾನೆ ಸ್ಟೂಡೆಂಟ್ಸ್. ವಿಚ್ ಇಸ್ ಕಾಲ್ಡ್ ಎ ಲಿಟಲ್ ಫ್ಯಾನ್, ಆಲ್ವೇಸ್ ಲೊಕೇಟೆಡ್ ಆನ್ ದ ಟಾಪ್ ಆಫ್ ಪ್ರೊಸೆಸರ್ ಅಂತ ಹೇಳ್ತೀವಿ. ಯಾವಾಗ್ಲೂ ಪ್ರೊಸೆಸರ್ ಮೇಲೆ ನಿಮ್ಮ ಒಂದು ಲಿಟಲ್ ಫ್ಯಾನ್ ಲೊಕೇಟ್ ಆಗಿತ್ತು. ದಿಸ್ ಇಸ್ ಅಬೌಟ್ ಯುವರ್ ಮದರ್ ಬೋರ್ಡ್. ಐಡಿಯಾ ಬಂತ ಸಿ ಸ್ಟೂಡೆಂಟ್ಸ್? ಹಾಗೆ ನೋಡಿ, ದಿಸ್ ಇಸ್ ಕಾಲ್ಡ್ ಯುವರ್ ಲಿಟಲ್ ಫ್ಯಾನ್. ನೋಡಿ ಇಲ್ಲಿ ಕನೆಕ್ಷನ್ ಇದೆ, ಈ ಪ್ಲಗ್ ನ ತಗೊಂಡು ಕನೆಕ್ಟ್ ಮಾಡ್ತೀವಿ. ಇದು ನೀವು ನಾರ್ಮಲ್ ಆಗಿ ಪ್ರೊಸೆಸರ್ ಮೇಲೆ ಇರ್ತಾನೆ, ಅಂಡ್ ಎಸ್ ಎನ್ ಪಿ ಎಸ್ ಒಳಗಡೆನೂ ಇರ್ತಾನೆ, ಎರಡು ಕಡೆ ಸಿಗ್ತದೆ ನೋಡಿ ಫ್ಯಾನ್. ಇವ್ನು ಕಂಪ್ಯೂಟರ್ ಆನ್ ಆಗಿದ ತಕ್ಷಣ ರೊಟೇಟ್ ಆಗ್ತಾ ಇರ್ತಾನೆ, ಗಾಳಿ ಬೀಸ್ತಾ ಇರ್ತಾನೆ. ನಮ್ಮ ನಾರ್ಮಲ್ ಫ್ಯಾನ್ ಇಂದ ಇವನು ಅಷ್ಟೇ. ಸಿ ಸ್ಟೂಡೆಂಟ್, ದಿಸ್ ಇಸ್ ಅಬೌಟ್ ಯುವರ್ ಪ್ರೊಸೆಸರ್. ನೋಡಿ, ಒಂದು ಪೋರ್ಷನ್ ಆಫ್ ಪ್ರೊಸೆಸರ್ ಆ ಫ್ಯಾನ್ ಕೆಳಗಡೆ ಇರ್ತಾನೆ, ಲೊಕೇಟ್ ಮಾಡಿ. ದಿಸ್ ಆರ್ ಆಲ್ ಕಾಲ್ಡ್ ಪಿನ್ಸ್ ಸ್ಟೂಡೆಂಟ್ಸ್. ನೋಡಿ ಪಿನ್ಸ್ ಹೇಗಿದೆ, ಅಲ್ಲಿ ಹೋಲ್ಸ್ ಇರುತ್ತೆ ಸ್ಟೂಡೆಂಟ್. ಈ ಪಿನ್ಸ್ ನ ಹೋಲ್ಸ್ ಒಳಗಡೆ ಇಟ್ಬಿಟ್ಟು ಏನ್ ಮಾಡ್ತೀವಿ, ನಮ್ಮ ಒಂದು ಪ್ರೊಸೆಸರ್ ನ ಕನೆಕ್ಟ್ ಮಾಡ್ತೀವಿ ಸ್ಟೂಡೆಂಟ್ಸ್. ನೋಡಿ, ಪ್ರೊಸೆಸರ್, ಮೈಕ್ರೋ ಪ್ರೊಸೆಸರ್ ಅಂದ್ರೆ ಇವನೇ, ಇವನೇ ಪ್ರೊಸೆಸಿಂಗ್ ಮಾಡೋದು. ನೀವು ಕೂಡ ಎಲ್ಲ ಡೇಟಾನ ಇವನೇ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋದು, ನಿಮ್ಗೆ ಔಟ್ಪುಟ್ ನ ಜನರೇಟ್ ಮಾಡ್ಕೊಡೋದು ಕೂಡ ಇವನು. ನೋಡಿ, ಫ್ರಂಟ್ ಪೋರ್ಷನ್ ಅಂದ್ರೆ ಇದು ಬ್ಯಾಕ್ ಸೈಡ್ ಪೋರ್ಷನ್ ಸ್ಟೂಡೆಂಟ್ಸ್ ಪ್ರೊಸೆಸರ್. ಇದು ಫ್ರಂಟ್ ಸೈಡ್ ಪೋರ್ಷನ್. ನೋಡಿ ಹೇಗಿದೆ, ಇದು ಇಂಟೆಲ್ ಕೋರ್ i7 ಪ್ರೊಸೆಸರ್ ಸ್ಟೂಡೆಂಟ್ಸ್. ಐಡಿಯಾ ಬಂತ? ಐಡಿಯಾ ಬಂತ ಸ್ಟೂಡೆಂಟ್ಸ್? ಅಂಡ್ ಒನ್ ಗುಡ್ ನ್ಯೂಸ್ ಫಾರ್ ಯು, ದಿಸ್ ಈಸ್ ಅಬೌಟ್ ಯುವರ್ ಚಾಪ್ಟರ್. ಸೊ ಚಾಪ್ಟರ್ ಎಂಡ್, ಚಾಪ್ಟರ್ ನಂಬರ್ 1, ಟಿಪಿಕಲ್ ಕಾನ್ಫಿಗರೇಷನ್ ಆಫ್ ಕಂಪ್ಯೂಟರ್ ಸಿಸ್ಟಮ್. ಅಲ್ಲಿಗೆ ನಾವು ಲಾಜಿಕ್ ಗೇಟ್ಸ್ ನ ಕೂಡ ಮುಗಿಸಿದ್ದೀವಿ, ಟಿಪಿಕಲ್ ಕಾನ್ಫಿಗರೇಷನ್ ಆಫ್ ಕಂಪ್ಯೂಟರ್ ಸಿಸ್ಟಮ್ ನ ಕೂಡ ಮುಗಿಸಿದ್ದೀವಿ ಸ್ಟೂಡೆಂಟ್ಸ್. ಸೊ ಇವತ್ತೇನೇ ಸ್ಟಡಿ ಮಾಡಿದ್ವಿ ಅಂತ ನೋಡೋಣ ಬನ್ನಿ. ಸಮ್ ಬಸ್ಸಸ್, ದಟ್ ಇಸ್ ಕಾಲ್ಡ್ ಡೇಟಾ ಬಸ್, ಅಡ್ರೆಸ್ ಬಸ್, ಕಂಟ್ರೋಲ್ ಬಸ್, ಪವರ್ ಸಪ್ಲೈ ಟು ದ ಕಂಪ್ಯೂಟರ್ ಸಿಸ್ಟಮ್. ದಟ್ ಇಸ್ ಕಾಲ್ಡ್ ಟೂ ಟೈಪ್ಸ್, ಎಸ್ ಎಂ ಪಿ ಎಸ್, ಯು ಪಿ ಎಸ್. ಯು ಪಿ ಎಸ್ ಟೂ ಟೈಪ್ಸ್, ಆನ್ಲೈನ್, ಆಫ್ಲೈನ್. ಅಂಡ್ ಅಸೆಂಬ್ಲಿಂಗ್ ದ ಕಂಪ್ಯೂಟರ್ ಸಿಸ್ಟಮ್ ಆರ್ ಕರೆಂಟ್ ಕಾನ್ಫಿಗರೇಷನ್ ಆಫ್ ದ ಕಂಪ್ಯೂಟರ್, ವಾಟ್ ಇಸ್ ಪೋರ್ಟ್, ವಾಟ್ ಇಸ್ ಇಂಟರ್ಫೇಸ್, ಅಂಡ್ ಸಮ್ ಡಯಾಗ್ರಾಮ್ಸ್. ಐಡಿಯಾ ಬಂತು ಅಂತ ಕಾಣಿಸುತ್ತೆ. ಚಾಪ್ಟರ್ ಎಲ್ಲ ಥಿಯರಿ ಸ್ಟೂಡೆಂಟ್ಸ್, ನೀಟಾಗಿ ಓದ್ಕೊಳ್ಳಿ. ಈ ಚಾಪ್ಟರ್ ನಮ್ಗೆ ಆನ್ಯುವಲ್ ಎಕ್ಸಾಮಿನೇಷನ್ ಗೆ ರೆಗ್ಯುಲರ್ ಆಗಿ 1 mark 1, 3 mark 1, ಟೋಟಲ್ 4 marks ಬರ್ತಿತ್ತು. ಅಂಡ್ ಯು ನೋ ವೆರಿ ವೆಲ್,
ಈಗ ಸಿಲೆಬಸ್ ನ ರಿಡ್ಯೂಸ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ, ಈಗ ಚಾಪ್ಟರ್ಸ್ ಗೆ ಬ್ಲೂ ಪ್ರಿಂಟ್ ಎಷ್ಟು ಕೊಡ್ತಾರೆ ಅಂತ ಗೊತ್ತಿಲ್ಲ. ಅಕಸ್ಮಾತ್ ಏನಾದ್ರೂ ಚೇಂಜಸ್ ಆದ್ರೆ 100% ನಾನು ನಿಮ್ಗೆ ಫರ್ದರ್ ಕ್ಲಾಸಸ್ ಅಲ್ಲಿ ಇನ್ಫಾರ್ಮ್ ಮಾಡಿ ಕೊಡ್ತೀನಿ ಸ್ಟೂಡೆಂಟ್ಸ್. ಸೊ ಚೆನ್ನಾಗಿ ಓದ್ಕೊಳ್ಳಿ, ಹೈಯೆಸ್ಟ್ ಮಾರ್ಕ್ಸ್ ಬರ್ಲಿ. ದಿಸ್ ಇಸ್ ಉಮೇಶ್, ಯುವರ್ ಕಂಪ್ಯೂಟರ್ ಸೈನ್ಸ್ ಲೆಕ್ಚರರ್. ಥ್ಯಾಂಕ್ ಯು ಸೋ ಮಚ್ ಸ್ಟೂಡೆಂಟ್ಸ್.